ಓಕೆ, ಈಗ ನೀವ್ ಹೇಳ್ತಿದ್ರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇವ್ರಿಗೆ ಹಿಂದೂಗಳ ರಕ್ಷಣೆ ಇಲ್ಲ, ಇವರು ಅಲ್ಪಸಂಖ್ಯಾತರ ಪರ ಅಂತ, ಹಿಂದೂಗಳ ಪರ ಅನ್ಕೊಂಡ್ ಬಿಜೆಪಿ ಓಟ್ ಹಾಕಿದ್ರಿ, ಇವ್ರೇ ನಿಮ್ನೇನು ಅರ್ಶಂದಾಯ್ತು, ಈಗ ಪ್ರವೀಣ್ದಾಯ್ತು, ವಾಟ್ ನೆಕ್ಸ್ಟ್, ಏನ್ ಕತೆ? ಒಂದು ಶವದ ಮೇಲೆ ಇಷ್ಟೊಂದು ರಾಜಕೀಯ ಮಾಡ್ತಾರೆ ಅಂತಂದ್ರೆ ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀವಿ. ದೊಡ್ಡ ದೊಡ್ಡವರಂತ ಸಾಯ್ತಾರೆ ಸರ್, ನಮ್ಮಂತ ಕಾರ್ಯಕರ್ತರುಗಳು ಸಾಯ್ತಾ ಇದೀವಿ ನಾವು. ಇವತ್ತು ನಮ್ಮ ಹೆಣಗಳ ತುಂಬಿಕೊಂಡು ಇವ್ರು ಕಾರ್ ಹತ್ತಿಸ್ಕೊಂಡು ಹೋಗ್ತಾರೆ ಅಂತಂದ್ರೆ ಇವ್ರಿಗೆ ಎಷ್ಟು ಮೇಲೆ ಇವ್ರಿಗೆ ಎಷ್ಟು ಮಟ್ಟಿಗೆ ಇರಬೇಕು ಇವ್ರ ಧೈರ್ಯ? ಸಿದ್ದರಾಮಯ್ಯ ಕಾಲದಲ್ಲಿ ಇದ್ದಾಗ್ಲೂ ಅದೇ ಕತೆ, ಒಂದು ಪಿಂಡ. ನಮ್ಮ ಬೊಮ್ಮಾಯಿ ಕಾಲದಲ್ಲಿ ಇದ್ದಾಗ್ಲೂ ಅದೇ ಕತೆ. ಇನ್ನೇನ್ ಚೇಂಜಸ್ ಬರುತ್ತೆ ನಮ್ಗೆ? ಇನ್ನೇನ್ ಮಾಡ್ತಾರೆ? ಎಲ್ಲ ಬರೀ ಮೋದಿನೇ ಮಾಡ್ಬೇಕು ಅಂತಂದ್ರೆ ಇನ್ನೇನ್ ಬೇಕು ಇವ್ರಿಗೆಲ್ಲ? ಅನಾನಾಯಕ ಗೌರ್ಮೆಂಟ್ ಗಳಿರಲ್ಲ, ಇದಾರೆ, ಮೇಲ್ಗಡೆ ಬರ್ಲಿಕ್ಕೆ ಬಿಡಲ್ಲ ಅಂತ ಅವ್ರನ್ನ. ಅಂತ ಅಯೋಗ್ಯ ಮಿನಿಸ್ಟರ್ಗಳು ಕೂಡ ಇದಾರೆ. ನನ್ನ ರಕ್ಷಣೆ ನನ್ನಲ್ಲಿ ಇರುತ್ತೆ, ಇನ್ಯಾವ ಗೌರ್ಮೆಂಟ್ ನಾನು ನಂಬ್ಕೊಳಕ್ ಹೋಗೋದಿಲ್ಲ. ನನ್ನ ರಕ್ಷಣೆ ನಾನು ಹೆಂಗ್ ಮಾಡ್ಕೋಬೇಕು ನನಗೆ ಗೊತ್ತಿರುತ್ತೆ, ಮಾಡೇ ಮಾಡ್ತೀವಿ. ಸ್ವಲ್ಪ ಜನ ಕಾದು ನೋಡಿ ನೀವು. ಬಿಜೆಪಿ ಕಾರ್ಯಕರ್ತ ಪ್ರವೀಣ್ ನೆತ್ತಾರ್ ಅವರ ಹತ್ಯೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಒಂದಷ್ಟು ಆಕ್ರೋಶ, ಯಾಕೆಂದ್ರೆ ಬಿಜೆಪಿ ಕಾರ್ಯಕರ್ತ ಬಿಜೆಪಿ ಸರ್ಕಾರ ಅವರಿದ್ದಾಗಲೇ ಅವ್ರ ಹತ್ಯೆ ಅಂತಂದ್ರೆ ಏನು ಅನ್ನೋ ಪ್ರಶ್ನೆಗಳು. ಹಾಗಾಗಿ ಇವತ್ತು ಬಿಜೆಪಿಯ ಜನೋತ್ಸವ ಸಮಾವೇಶ ಕೂಡ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಇವತ್ತು ಟೌನ್ ಹಾಲ್ ಮುಂಭಾಗ ಒಂದಷ್ಟು ಕಾರ್ಯಕರ್ತರು ಈ ಘಟನೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್, ತಮ್ಮ ಹೆಸರು? ಸಂತೋಷ್ ಕರ್ತಾಳ್ ಅಂತ ಅಂದ್ಬಿಟ್ಟು. ನಾನು ಸುಮಾರು 20 ವರ್ಷದಿಂದ ಬಿಜೆಪಿಗೆ ನನ್ನ ತನ್ನು ಮನ ಧನ ನನ್ನ ಸಂಸಾರ ಸಮೇತ ದುಡ್ಕೊಂಡು ಬಂದಿದ್ದೀನಿ. ಈ ಘಟನೆ ನೋಡ್ತಾ ಇದ್ರೆ ನಿಜವಾಗ್ಲು ಕಣ್ಣಲ್ಲಿ ನೀರು ಬರುತ್ತೆ. ನಾನು ಕಟ್ಟಿರ್ತಕ್ಕಂಥ ಪಕ್ಷ, ನಾನು ನನ್ನ ಸ್ವಂತ ಹಣದಲ್ಲಿ ನನ್ನ ಸ್ವಂತ ಊಟದಲ್ಲಿ ಕಟ್ಟಿರ್ತಕ್ಕಂಥ ಪಕ್ಷ ಈ ಥರ ನಮಗೆ ದ್ರೋಹ ಬಗೀತಾ ಇದೆ ಅಂತಂದರೆ ನಿಜವಾಗ್ಲೂ ಒಂದು ಅಮಾನುಷ ಕೃಶ ಅನಿಸುತ್ತೆ ಇವ್ರಿಗೆಲ್ಲ. ನಮ್ಮ ಏನಿದ್ದಾರೆ ಇವಾಗ ಸುಮಾರು ನಮ್ಮ ಘಟಕದಲ್ಲಿ 20-25 ಜನ ರಾಜೀನಾಮೆ ಕೊಟ್ಟುಬಿಟ್ಟು ಇವತ್ತು ಟೌನ್ ಹಾಲ್ ಮುಂದೆ ಬಂದಿದ್ದೀವಿ. ಇದನ್ನ ಯಾವ ಘಟಕ, ಎಲ್ಲಿ ಸಂಬಂಧಪಟ್ಟಂಗೆ? ನಂದು ಬೆಂಗಳೂರು ದಕ್ಷಿಣ ವಿಭಾಗದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಸುಮಾರು 20 ವರ್ಷದಿಂದ ಪಕ್ಷದಲ್ಲಿ ನಾವು ಪಕ್ಷ ಕಟ್ಕೊ ಬಂದು ನಮ್ಮ ಪಕ್ಷ ನಮಗೆ ಈ ಥರ ಮಾಡ್ತೀವಿ, ನಮ್ಮ ಕಾರ್ಯಕರ್ತರಿಗೆ ಈ ಥರ ಮಾಡ್ತೀವಿ, ನಮ್ಮ ಹೆಣಗಳ ತುಂಬಿಕೊಂಡು ಇವರು ಕಾರ್ ಹತ್ತಿಸ್ಕೊಂಡು ಹೋಗ್ತಾರೆ ಅಂತಂದ್ರೆ ಇವ್ರಿಗೆ ಎಷ್ಟು ಮೇಲೆ ಎಷ್ಟು ಮಟ್ಟಿಗೆ ಇರಬೇಕು ಇವ್ರ ಧೈರ್ಯ? ಸೊ ಓಕೆ, ಈಗ ನೀವು ಹೇಳ್ತಿದ್ರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇವ್ರಿಗೆ ಹಿಂದೂಗಳ ರಕ್ಷಣೆ ಇಲ್ಲ, ಇವರು ಅಲ್ಪಸಂಖ್ಯಾತರ ಪರ ಅಂತ, ಹಿಂದೂಗಳ ಪರ ಅನ್ಕೊಂಡು ಬಿಜೆಪಿಗೆ ಓಟ್ ಹಾಕಿದ್ರಿ, ಇವರೇ ನಿಮ್ಮನ್ನ ಏನು ಅರ್ಶಂದ ಆಯ್ತು, ಈಗ ಪ್ರವೀಣ್ದು ಆಯ್ತು, ವಾಟ್ ನೆಕ್ಸ್ಟ್, ಏನ್ ಕತೆ? ಸರ್, ಹರ್ಷಂದು ಪ್ರವೀಣ್ದು ಬಿಡಿ, ದೊಡ್ಡ ದೊಡ್ಡವರು ಅಂತ ಸಾಯ್ತಾರೆ ಸರ್, ನಮ್ಮಂತ ಕಾರ್ಯಕರ್ತರುಗಳು ಸಾಯ್ತಾ ಇದೀವಿ ನಾವು. ಇವತ್ತು ಸಿದ್ದರಾಮಯ್ಯ ಕಾಲದಲ್ಲಿ ಇದ್ದಾಗ್ಲೂ ಅದೇ ಕತೆ, ಒಂದು ಪಿಂಡ. ನಮ್ಮ ಬೊಮ್ಮಾಯಿ ಕಾಲದಲ್ಲಿ ಇದ್ದಾಗ್ಲೂ ಅದೇ ಕತೆ. ಇನ್ನೇನ್ ಚೇಂಜಸ್ ಬರುತ್ತೆ ನಮ್ಗೆ? ಇನ್ನೇನ್ ಮಾಡ್ತಾರೆ? ಎಲ್ಲ ಬರೀ ಮೋದಿನೇ ಮಾಡ್ಬೇಕು ಅಂತಂದ್ರೆ ಇನ್ನೇನ್ ಬೇಕು ಇವ್ರಿಗೆಲ್ಲ? ಅನಾನಾಯಕ ಗೌರ್ಮೆಂಟ್ ಗಳಿರಲ್ಲ, ಒಂದು ಶವದ ಮೇಲೆ ಇಷ್ಟೊಂದು ರಾಜಕೀಯ ಮಾಡ್ತಾರೆ ಅಂತಂದ್ರೆ ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀನಿ. ಏನ್ ಮಾಡ್ಬೇಕು ಅಂತ ಕೇಳ್ತೀರಿ ಸರ್ಕಾರಕ್ಕೆ? ಕೊನೆಯಲ್ಲಿ ನಮ್ಗೆ ಶೂಟ್ ಅಂಡ್ ಸೈಟ್, ಉಗ್ರವಾದ ಹೋರಾಟಕ್ಕೆ ಒಂದ್ ಕಣ್ಣು ಹೋಗ್ಲೇಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ. ನನ್ನ ರಕ್ಷಣೆ ನನ್ನಲ್ಲಿ ಇರುತ್ತೆ, ಇನ್ಯಾವ ಗೌರ್ಮೆಂಟು ನಾನು ನಂಬ್ಕೊಳಕ್ ಹೋಗೋದಿಲ್ಲ. ನನ್ನ ರಕ್ಷಣೆ ನಾನು ಹೆಂಗ್ ಮಾಡ್ಕೋಬೇಕು ನನಗೆ ಗೊತ್ತಿರುತ್ತೆ, ಮಾಡೇ ಮಾಡ್ತೀವಿ. ಸ್ವಲ್ಪ ಜನ ಕಾದು ನೋಡಿ ನೀವು. ಓಕೆ, ಸರ್ಕಾರದ ಬಗ್ಗೆ ನಂಬಿಕೆ ಇಲ್ಲ ಆಗರ್ ತಮಗೆ? ಖಂಡಿತ ಇಲ್ಲ ಸರ್, ನಾನು ಬೆಳೆಸಿದ ಸರ್ಕಾರ ನನ್ನ ಇಂಥ ಕಾರ್ಯಕರ್ತರಿಗೆ ಹಿಂಗೆ ಮಾಡ್ತಾ ಐತೆ ಅಂತ ಇನ್ನೇನು ನಾನು ನಂಬಲಿಕ್ಕೆ ಆಗಲ್ಲ. ಸೊ ಓಲಿ, ಈಗಿರೋರಲ್ಲ ಯಾರ ಬೆಸ್ಟ ಪರವಾಗಿಲ್ವ, ಯಾರ ಮಾಡ್ತಾರ? ಇದಾರೆ, ಮೇಲ್ಗಡೆ ಬರ್ಲಿಕ್ಕೆ ಬಿಡಲ್ಲ ಅಂತ ಅವ್ರನ್ನ. ಅಂತ ಅಯೋಗ್ಯ ಮಿನಿಸ್ಟರ್ಗಳು ಕೂಡ ಇದ್ದಾರೆ, ಸುಮಾರು ಜನ ಇದ್ದಾರೆ. ನಮ್ಮ ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಸ್ವಷ್ಟ ಹಸ್ತಗಳು, ಶುದ್ಧ ಹಸ್ತಗಳು ಬಂದಿದ್ದಾರೆ. ದೇಶಕ್ಕೆ ಧರ್ಮಕ್ಕೆ ಅಂತ ಬದುಕ ರಾಜಕಾರಣಿಗಳಿದ್ದಾರೆ, ಅವ್ರನ್ನ ಮೇಲೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಇಂಥ ಅನಾಲಯಕ್ ಸಿಎಂ ಈ ಜಾಗದಲ್ಲಿ ಯಾರು ಸಿಎಂ ಆಗಿರೋ ಸರಿಯಾಗಿರೋದು ಅನ್ಸುತ್ತೆ ತಮಗೆ? ಸರ್ ನೋಡಿ, ನನ್ನ ಪ್ರಕಾರ ದಕ್ಷ, ಯಾವನ ಹಿಂದುತ್ವ ಇರುತ್ತೆ ಆ ಹಿಂದುತ್ವ, ಯಾವ ಹಿಂದುತ್ವ ಅವನ ಎದೆಯಲ್ಲಿರುತ್ತೆ ಅವನ ಸಿಎಂ ಆದರೆ ಖಂಡಿತವಾಗಿ ನಾವು. ಅಮ್ಮ ಎದೆಯಲ್ಲಿಲ್ವಾ? ಖಂಡಿತ ಇಲ್ಲ ಸರ್, ನನಗೆ ಅದಂತೂ ಗೊತ್ತಿಲ್ಲ. ಇಡೀ ನಮ್ಮ ಸಮಾಜ ನಾವು ಏನು ಕಾರ್ಯಕರ್ತರಿದ್ದೀವಿ, ಒಂದು ರಕ್ಷಣೆ ಕೊಡಲಿಲ್ಲ ಅಂತ ಅವ್ರ ಕಠಿಣ ಕ್ರಮ ಅವ್ರಿಗೆ ಇರಲಿ, ಅವ್ರ ಮಕ್ಕಳಿಗೆ ಇರಲಿ, ನಮ್ಮ ರಕ್ಷಣೆ ನಾವು ಮಾಡ್ಕೋತೀವಿ. ನಮಗೆ ಈ ರಾಜಕೀಯ ಸವಾಸನು ಬೇಕಾಗಿಲ್ಲ, ನನ್ನ ದೇಶ, ನನ್ನ ಧರ್ಮ, ನನ್ನ ಜನ, ಅಷ್ಟು ಬಿಟ್ಟರೆ ಇನ್ನೇನು ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಎಸ್, ಬಿಜೆಪಿ ದಕ್ಷಿಣ ವಿಭಾಗದಲ್ಲಿ ಏನು ಒಂದಷ್ಟು ಜವಾಬ್ದಾರಿಗಳು ಇಟ್ಕೊಂಡಿರೋ, ಅದಕ್ಕೂ ರಾಜೀನಾಮೆ ಕೊಟ್ಟು ಇವರಿಗೆಲ್ಲ ಅನ್ಫಿಟ್, ಇವರೆಲ್ಲ ಅಯೋಗ್ಯರು, ಯೋಗ್ಯತೆ ಇಲ್ಲ. ಸಿದ್ದರಾಮಯ್ಯ ಇದ್ದಾಗ್ಲೂ ಅದೇ, ಬೊಮ್ಮಾಯಿ ಬಂದೋಗ್ಲೂ ಅದೇ, ಬೊಮ್ಮಾಯಿ ಕೈಲೂ ಆ ಕೆಪಾಸಿಟಿ ಇಲ್ಲ. ಯಾರು ಅಟ್ಲೀಸ್ಟ್ ಹಿಂದುತ್ವ ಅನ್ನೋರ್ಗೆ ಅವಕಾಶ ಕೊಟ್ಟು ಅವ್ರಿಗೆ ಅವಕಾಶ ಮಾಡಿದ್ರೆ ಏನೋ ಆಗುತ್ತೆ ಅನ್ನೋದು ಇವ್ರ ಅಭಿಪ್ರಾಯ. ಇನ್ಯಾವ ಇದು ಬಹುತೇಕ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಇದು ಮುಸಲ್ಮಾನರ ಸರ್ಕಾರ, ಅಲ್ಪಸಂಖ್ಯಾತರ ಸರ್ಕಾರ, ಬಿಜೆಪಿ ಬಂದ್ಬಿಟ್ರೆ ನಮ್ಮನ್ನು ಉದ್ಧಾರ ಮಾಡ್ಬಿಡ್ತಾರೆ ಅಂತ ಇವ್ರುಗಳೇ ಹೇಳ್ತಿದ್ರು. ಈ ಬಿಜೆಪಿ ಸರ್ಕಾರ ಈಗ ಸರ್ಕಾರದ ಬಂಡವಾಳದ ಬಗ್ಗೆ ಪಾಪ ಇವರೇ ಮಾತಾಡ್ತಿದ್ರೆ. ಅಟ್ಲೀಸ್ಟ್ ಈ ಕಾರ್ಯಕರ್ತರ ಅಳಲು, ಸಂಕಷ್ಟ, ನೋವು, ಗೀವು ಅರ್ಥ ಆದರೆ ಅವ್ರೇನಾದ್ರು ಮಾಡ್ಬೋದೇನೋ ಅಂತ ಭಾವಿಸ್ತೀವಿ. ಅಟ್ಲೀಸ್ಟ್ ರೀಚ್ ಆಗಲಿ ಸಂಬಂಧಪಟ್ಟವ್ರಿಗೆ ಅಂತ ಹೇಳ್ತಾ ಮತ್ತಷ್ಟು ಜನರನ್ನು ಮಾತಾಡ್ತಾರೆ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.